Pleasant evening to my dear JC family. Well, let me introduce today's trainer of this incredible JC week. So today's trainer is Mrs. Soumya Jeevargi. Ma'am hails from Shorapur in Yadgir district of Karnataka. Everyone, so thank you Shilpa for beautiful introduction and thank you all JCI team for giving me this wonderful opportunity to talk on this forum. Today my topic is benefits on health. So how you can balance your diet and how you can maintain your healthy lifestyle. So before going into this, I would like to start my topic with living too short and dying too long. So again, idu the word life, living too short and dying too long, idu kondu dotta meaning ide. So adenantandre ivaga janagaldu ee ಈ ಪ್ರೆಸೆಂಟ್ ಸಿಚುವೇಶನ್ ಅಲ್ಲಿ ಜನಗಳದು ಲೈಫ್ ಸ್ಪ್ಯಾನ್ ಎಷ್ಟಾಗಿದೆ ಅಂತಂದ್ರೆ 60 to 65 years ಆಗಿದೆ ಅಷ್ಟೇ. ಸೊ ಕನ್ಸಿಡರ್ ಏನಂತಂದ್ರೆ ಒಂದ್ 5 families ನ ಕನ್ಸಿಡರ್ ಮಾಡೋಣ. ಸೊ ಒಂದ್ 5 families ಅಲ್ಲಿ ಕಂಪಲ್ಸರಿ 2 or more families ಆರ್ ಮೋರ್ ಏನಂದ್ರೆ ಏನಾದ್ರೂ ಒಂದು ಡಿಸೀಸ್ ಇದ್ದೇ ಇರುತ್ತೆ, ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಇದ್ದೇ ಇರುತ್ತೆ. ಸೊ ಏನಂತಂದ್ರೆ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಬಂದ್ಬಿಟ್ಟು ಡಯಾಬಿಟೀಸ್ ಆಗಿರ್ಲಿ, ಒಬೆಸಿಟಿ ಆಗಿರ್ಲಿ, ಹೆಲ್ತ್ ಡಿಸೀಸ್ ಆಗಿರ್ಲಿ, ಅಸ್ತಮಾ ಆಗಿರ್ಲಿ, ಅರ್ಥ್ರೈಟಿಸ್ ಆಗಿರ್ಲಿ, ರೈಟ್? ಸೊ ದೀಸ್ ಆರ್ ಆಲ್ ಏನಂತಂದ್ರೆ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್. ನಾವು ಕನ್ಸಿಡರ್ ಕೇಸ್ ಆಫ್ ಡಯಾಬಿಟೀಸ್. ಸೊ ಇವಾಗ ಡಯಾಬಿಟೀಸ್ ಏನಂತಂದ್ರೆ ಮುಂಚೆ ಎಲ್ಲ ಏನಂತಂದ್ರೆ ಯಾರು ತುಂಬಾ ಸ್ಟ್ರೆಸ್ ಅಲ್ಲಿ ಇರ್ತಾ ಇದ್ರು, ಮೇ ಬಿ ಯಾರು ಸೀನಿಯರ್ ಸಿಟಿಸನ್ ಇರ್ತಾ ಇದ್ರು, ಅವರಿಗೆ ಡಯಾಬಿಟೀಸ್ ಆಗ್ತಾ ಇತ್ತು. ಸೊ ಬಟ್ ಇವಾಗ ಏನಾಗಿದೆ ಅಂತಂದ್ರೆ ಅ ಪರ್ಸನ್ ಹೂ ಇಸ್ ಏಜ್ ಆಫ್ 25 to 26 years, ಸೊ ಅದೇ ಏಜ್ ಅಲ್ಲೇನೆ a person is getting diabetic. So before enantandre diabetes aagugina munchene jana ella a person en martane antandre he live his life fullest, like eating whatever he want and enjoy his life like anything and without taking care of his health, right? But eva one sari a person ge diabetes aitu antandre en martane he is mentally stress agutte. He has to restrict on his food and he has to enantandre he has to make some savings because he has to invest some money every month for his medicines, right? And he has to be cautious every time to maintain his sugar level, right? So is it not like living too short and dying long, right? So inondo enantandre ivaga we Indians are practicing yoga and Ayurveda from since 5000 years and we Indians gave yoga to the world. We have all the knowledge of health and wellness than anyone else in the world, but enagta ide, but still India is called as diabetic capital of the world. So 2019 census alli nodidaga more than 3 crores of people are getting diabetes and that was increasing rapidly, right? And enantandre 14 crores of people are obesity. So why is this? There must be something fundamentally wrong, right? What could be the reason? ಇವಾಗ ಏನಂತಂದ್ರೆ ಜನಗಳಿಗೆ ಎಲ್ಲಾನು ಗೊತ್ತು, ಎಲ್ಲಾನು ನಾಲೆಜ್ ಇದೆ, ಏನ್ ತಿಂದ್ರೆ ನಾನು ಹೆಲ್ದಿ ಆಗಿರ್ತೀನಿ, ನಾನು ಯಾವ ತರ ನನ್ನ ಲೈಫ್ ಸ್ಟೈಲ್ ನ ನಾನು ಹೆಲ್ದಿ ಆಗಿ ಇಟ್ಕೋಬೇಕು, ಎಲ್ಲಾ ನಾಲೆಜ್ ಇದೆ. ಇಫ್ ಅ ಪರ್ಸನ್ ಡಸ್ ಅ ಗೂಗಲ್ ಔಟ್ ಹಿ ಗೆಟ್ ಆಲ್ ದ ಸೊಲ್ಯೂಷನ್ಸ್, ಬಟ್ ಸ್ಟಿಲ್ ಪೀಪಲ್ ಕೆನಾಟ್ ಫಾಲೋ ಇಟ್. ವೈ ಇಸ್ ಬಿಕಾಸ್ ಹಿಸ್ ಇಗ್ನೋರೆನ್ಸ್, ಹಿಸ್ ಹಾಫ್ ನಾಲೆಜ್ ಅಂಡ್ ಮೇ ಬಿ ಹಿಸ್ ರಾಂಗ್ ಪರ್ಸೆಪ್ಷನ್ ವಿ ಕ್ಯಾನ್ ಸೇ, ರೈಟ್? ಇವಾಗ ಇಗ್ನೋರೆನ್ಸ್ ಅಂತ ಬಂದ್ಬಿಟ್ರೆ ಏನಂತಂದ್ರೆ ಇವಾಗ ನಾವು ಯಾವುದೋ ಒಂದು ಪರ್ಸನ್ ಗೆ ಹೇಳ್ತೀವಿ why you are not taking care of your health. So avag heltane en antandre nan yak nodkobeku, I am fit and fine, why should I take care of my health? And when that person get affected with any of the disease of lifestyle disorders, then he start thinking, then he start en antandre avag avrig stress barute. So this is what the ignorance. And inond en antandre half knowledge. So now current situation enagide andre COVID alli everyone is thinking about improving their boosting their immunity, right? So boosting immunity ivaga na nortta irthivi enantandre tumba jana forward messages aagta idare. So every day 2 glasses of turmeric water kudiri nimge you will even your immunity will get boosted.
Do you think really that happens? Turmeric is really good, but alone turmeric cannot help you to improve your immunity. So this is the half knowledge. And inon banbitain antandre your wrong perception. If suppose say two persons are there and one person is having his meal with including some salad, say carrot and cucumber or some other raw vegetables. So avag en antandre yar pakkadalli irthane person avan en heltane antandre ಓ ಏನ್ ವೇಟ್ ಲಾಸ್ ಮಾಡ್ತಿದ್ಯೇನಪ್ಪ, ಎಲ್ಲ ಸಲಾಡ್ ಎಲ್ಲ ತಿಂತ ಇದೆಯಾ, ರಾ ಫುಡ್ಸ್ ಎಲ್ಲ ತಿಂತ ಇದೆಯಾ? ಬಟ್ ಏನಂತಂದ್ರೆ ಸಲಾಡ್ ಕ್ಯಾನ್ ಬಿ ಸಲಾಡ್ ಮಸ್ಟ್ ಹ್ಯಾವ್ ಟು ಇಟನ್ ಬೈ ಎವ್ರಿ ಒನ್, ನಾಟ್ ಓನ್ಲಿ ಅ ಪರ್ಸನ್ ಹೂ ಈಸ್ ಆನ್ ವೇಟ್ ಲಾಸ್, ರೈಟ್? ಅಂಡ್ ಸೊ ದಿಸ್ ಈಸ್ ವಾಟ್ ದ ರಾಂಗ್ ಪರ್ಸೆಪ್ಷನ್. ಅಂಡ್ ಇವಾಗ ಏನಂತಂದ್ರೆ ಇದೆಲ್ಲ ಏನಂತಂದ್ರೆ ನಿಮ್ದೊಂದು ಲೈಫ್ ಸ್ಟೈಲ್ ಯಾವ ತರ ಇರುತ್ತೆ, ಮುಂಚೆ ಹೇಗಿದ್ರಿ, ಆಮೇಲೆ ನಿಮ್ಗೆ ಏನಾದ್ರೂ ಡಿಸೀಸ್ ಆದ್ರೆ ಏನಾಗುತ್ತೆ. ಇವಾಗ ಏನಂತಂದ್ರೆ ನೀವು ಲೈಫ್ ಸ್ಟೈಲ್ ಯಾವ ತರ ಮೇಂಟೈನ್ ಮಾಡ್ಕೋಬೇಕು ಅಂತ ಬಂದಾಗ, ಅವಾಗ ಏನಂತಂದ್ರೆ ಯು ಹ್ಯಾವ್ ಟು ಕನ್ಸಿಡರ್ ಯುವರ್ ಸರ್ಕ್ಯಾಡಿಯನ್ ರಿದಮ್, ಯು ಹ್ಯಾವ್ ಟು ಸ್ಟಡಿ ಯುವರ್ ಸರ್ಕ್ಯಾಡಿಯನ್ ರಿದಮ್, ಹೌ ಇಸ್ ಇಟ್. ಸೊ ಇವಾಗ ಸರ್ಕ್ಯಾಡಿಯನ್ ರಿದಮ್ ಅಂತ ಬಂದಾಗ ಏನಂತಂದ್ರೆ ಸರ್ಕ್ಯಾಡಿಯನ್ ರಿದಮ್ ದ ಟೈಮ್ ವೆನ್ ಯು ವೇಕ್ ಅಪ್ ಅಂಡ್ ದ ಟೈಮ್ ಅಂಟಿಲ್ ಯು ಗೋ ಟು ಬೆಡ್, ಸೊ ಈ ಮಧ್ಯದಲ್ಲಿ ಏನ್ ಆಕ್ಟಿವಿಟೀಸ್ ಇರುತ್ತೆ, ಸೊ ಅದು ನಿಮ್ದು ಸರ್ಕ್ಯಾಡಿಯನ್ ರಿದಮ್ ಆಗಿ ಕನ್ಸಿಡರ್ ಆಗುತ್ತೆ. ಸೊ ಈ ಟೈಮ್ ಅಲ್ಲಿ ನಿಮ್ದು ಫಿಸಿಕಲ್ ಆಕ್ಟಿವಿಟೀಸ್ ಎಷ್ಟಿದೆ, ನಿಮ್ದು ಡಯಟ್ ಹೆಂಗಿದೆ, ಅಂಡ್ ನಿಮ್ದು ಸ್ಟ್ರೆಸ್ ಲೆವೆಲ್ ಹೆಂಗಿದೆ, ರೈಟ್? ಸೊ ಇವಾಗ ಕನ್ಸಿಡರ್ ಮಾಡೋಣ ಸ್ಟ್ರೆಸ್. ಸೊ ಸ್ಟ್ರೆಸ್ ಏನಂತಂದ್ರೆ ಇವಾಗ ಪರ್ಸನ್ ಕಂಪ್ಲೀಟ್ಲಿ ಸ್ಟ್ರೆಸ್ ಔಟ್ ಆದಾಗ ಆಬ್ವಿಯಸ್ಲಿ ಒಂದು ಫುಲ್ ಡೇ ಅಲ್ಲಿ ನಮ್ದು ಕೆಲಸ ಇರುತ್ತೆ, ಆಫೀಸ್ ಕೆಲಸ ಇರುತ್ತೆ, ಅದು ಫ್ಯಾಮಿಲಿ ಟೆನ್ಷನ್, ಅದು ಇದು ಏನೇನೋ ಇರುತ್ತೆ. ಇವನ್ ಏನಂತಂದ್ರೆ ಮನೆಗೆ ಕೆಲಸದವ್ರು ಬಂದಿಲ್ಲ ಅಂತಂದ್ರು ಅದನ್ನು ಒಂದು ಟೆನ್ಷನ್ ಆಗಿದೆ ಇವಾಗ, ರೈಟ್? ಈ ತರ ಸ್ಟ್ರೆಸ್ ಆದಾಗ ಏನಾಗುತ್ತೆ ಅಂದ್ರೆ ನಮ್ದು ಬಾಡಿಲಿ ಒಂದು ಕಾರ್ಟಿಸಲ್ ಹಾರ್ಮೋನ್ ಅಂತ ರ್ಯಾಪಿಡ್ಲಿ ಇನ್ಕ್ರೀಸ್ ಆಗುತ್ತೆ. ರ್ಯಾಪಿಡ್ಲಿ ಇನ್ಕ್ರೀಸ್ ಆದಾಗ ಅವಾಗ ಅ ಪರ್ಸನ್ ವಿಲ್ ಟೆಂಡ್ ಟು ಈಟ್ ವೆರಿ ಲೆಸ್ ಫುಡ್ ಬಿಫೋರ್. ಯಾವಾಗ ಅದು ಸ್ಟ್ರೆಸ್ ಡೇ ಟು ಡೇ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ, ವೆನ್ ದ ಪರ್ಸನ್ ಈಸ್ ಕ್ರಾನಿಕ್ ಇನ್ ಟು ದಿ ಸ್ಟ್ರೆಸ್. ಸೊ ಅವಾಗ ಏನಂತ ಅಂದ್ರೆ ಅ ಪರ್ಸನ್ ಇನ್ಸ್ಟೆಡ್ ಆಫ್ ಚೂಸಿಂಗ್ ಅ ರೈಟ್ ಫುಡ್ ಹಿ ವುಡ್ ಚೂಸ್ ಅ ವೆರಿ ಅನ್ಹೆಲ್ದಿ ಫುಡ್ which might can give him a taste and make him to forget his stress, right? So ee tara agutte stress, ee tara effect agutte nimdu stress and nim lifestyle ge. And inond ban bitu nim sleeping pattern heng irbeku. Obobru en antandre night yavag bek avag malkotare. En antandre a person should have complete 8 hours of sleep. Yakantandre nim munche illa kelirthira early to bed and early to rise. ಯಾಕಂತಂದ್ರೆ ವೆನ್ ಯು ಗೆಟ್ ಅ ಕಂಪ್ಲೀಟ್ 8 ಅವರ್ಸ್ ಆಫ್ ಸ್ಲೀಪ್ ಅವಾಗ ನಿಮ್ದು ಮೆಟಾಬಾಲಿಕ್ ರೇಟ್ ಇನ್ಕ್ರೀಸ್ ಆಗುತ್ತೆ. ಮೆಟಾಬಾಲಿಕ್ ರೇಟ್ ಇನ್ಕ್ರೀಸ್ ಆದಾಗ ಅವಾಗ ನಿಮ್ಗೆ ಯಾವುದೇ ತರದ್ದು ವೇಟ್ ಗೇನ್ ಆಗಲ್ಲ, ವೇಟ್ ಮ್ಯಾನೇಜ್ಮೆಂಟ್ ನೀವು ಮಾಡ್ಬೋದು ಅವಾಗ, ರೈಟ್? ಅಂಡ್ ಇನ್ನೊಂದು ಬಂದ್ಬಿಟ್ಟು ನಿಮ್ದು ಫಿಸಿಕಲ್ ಆಕ್ಟಿವಿಟೀಸ್ ಅಂಡ್ ವರ್ಕ್ಔಟ್ಸ್. ಸೊ ಇದೆಲ್ಲ ಏನಂತಂದ್ರೆ ಇವಾಗಿಂದ ಇದ್ರಲ್ಲಿ ಏನಾಗಿದೆ ಅಂತಂದ್ರೆ ನಾವೆಲ್ಲ ಮಾರ್ನಿಂಗ್ 9:00 ಇಂದ ಟಿಲ್ ಈವ್ನಿಂಗ್ 7:00 ವರೆಗೂ ಕೂತ್ಕೊಂಡೇ ಕೆಲಸ ಮಾಡ್ತೀವಿ. ದೇರ್ ಇಸ್ ನೋ ಆಕ್ಟಿವಿಟೀಸ್, ಎದ್ಬಿಟ್ಟು ಓಡಾಡಲ್ಲ, ವಾಕ್ ಮಾಡಲ್ಲ, ಊಟ ಆದ ತಕ್ಷಣ ವಾಕ್ ಮಾಡಲ್ಲ, ಅದೆಲ್ಲ ತುಂಬಾ ಜನ ಫಾಲೋ ಮಾಡಲ್ಲ ಅದನ್ನ, ರೈಟ್? ಸೊ ಅದು ಒಂದು ನಿಮ್ದು ಆಕ್ಟಿವಿಟೀಸ್ ಕಡಿಮೆ ಆಗಿರುತ್ತೆ ಅಲ್ಲಿ. ಅಂಡ್ ಇನ್ನೊಂದು ಏನಂತಂದ್ರೆ ನಿಮ್ದು ಬ್ಯಾಲೆನ್ಸ್ಡ್ ಡಯಟ್ ಅಂಡ್ ನ್ಯೂಟ್ರಿಷನ್. ಸೊ ಹಿಯರ್ ಇಸ್ ಅ ಟಾಪಿಕ್ ಏನಂತಂದ್ರೆ ಹೌ ಯುವರ್ ಬ್ಯಾಲೆನ್ಸ್ಡ್ ಡಯಟ್ ಕ್ಯಾನ್ ಇಂಪ್ರೂವ್ ಯುವರ್ ಹೆಲ್ತ್, ರೈಟ್? ಸೊ ಇವಾಗ ಬ್ಯಾಲೆನ್ಸ್ ಡಯಟ್ ನಿಮ್ದು ಹೆಂಗಿರ್ಬೇಕು, ಹೇಗಿರ್ಬೇಕಂದ್ರೆ ಎಲ್ರಿಗೂ ಗೊತ್ತು ನಮ್ದು ಬಾಡಿಲಿ ಮೈಕ್ರೋನ್ಯೂಟ್ರಿಯೆಂಟ್ಸ್, ಮ್ಯಾಕ್ರೋನ್ಯೂಟ್ರಿಯೆಂಟ್ಸ್ ಅಂಡ್ ಫೈಟೋನ್ಯೂಟ್ರಿಯೆಂಟ್ಸ್ ಎವ್ರಿ ಡೇ ಆನ್ ಡೈಲಿ ಬೇಸಿಸ್ ಬೇಕಾಗುತ್ತೆ. ಸೊ ಇದೆಲ್ಲ ಏನ್ ನ್ಯೂಟ್ರಿಯೆಂಟ್ಸ್ ಇದೆ, ಇವೆಲ್ಲ ಏನಂತಂದ್ರೆ ನಿಮ್ದು ಪ್ರೋಟೀನ್ ಇರುತ್ತೆ, ಫ್ಯಾಟ್ ಇರುತ್ತೆ, ಫೈಬರ್ ಇರುತ್ತೆ, ವಿಟಾಮಿನ್ಸ್ ಅಂಡ್ ಮಿನರಲ್ಸ್ ಇರುತ್ತೆ. ಸೊ ಇವಾಗ ಫಸ್ಟ್ ಐ ವಿಲ್ ಟಾಕ್ ಅಬೌಟ್ ಪ್ರೋಟೀನ್. ಇವಾಗ ಪ್ರೋಟೀನ್ ಏನಂತಂದ್ರೆ ಮೈ ವೇಟ್ ಈಸ್ 50 kgs. ಸೊ ಇವಾಗ ನನ್ನ ವೇಟ್ 50 kgs ಇದೆ ಅಂತಂದ್ರೆ ಎವ್ರಿ ಡೇ ನಿಮ್ಗೆ 50 grams ಆಫ್ ಪ್ರೋಟೀನ್ ನಿಮ್ ಬಾಡಿಗೆ ಬೇಕಾಗುತ್ತೆ. ಇಫ್ ಯು ಡೋಂಟ್ ಗಿವ್ ದಟ್ ಮಚ್ ಅಮೌಂಟ್ ಆಫ್ ಪ್ರೋಟೀನ್, ದೆನ್ ಇವಾಗ ಏನಂತಂದ್ರೆ ನಿಮ್ ಬಾಡಿ ಡೆಫಿಷಿಯನ್ಸಿ ಕ್ರಿಯೇಟ್ ಮಾಡ್ಕೊಳುತ್ತೆ. ಡೆಫಿಷಿಯನ್ಸಿ ಕ್ರಿಯೇಟ್ ಮಾಡ್ಕೊಂಡಾಗ ಅವಾಗ ನಿಮ್ ಬಾಡಿಲಿ ಏನಾದ್ರೂ ನಿಮ್ದು ಬಾಡಿ ಟಿಶ್ಯೂಸ್ ಇಂಪ್ರೂವ್ ಆಗಲ್ಲ, ನಿಮ್ದು ಸ್ಕಿನ್ ಟೆಕ್ಸ್ಚರ್ ರಾಂಗ್ ಆಗುತ್ತೆ. ಅಂಡ್ ಇನ್ನೊಂದು ಏನಂತಂದ್ರೆ ನಿಮ್ ಸಮ್ ಟೈಮ್ ಪೀಪಲ್ ಮೈಟ್ ಫೇಸ್ ಹೇರ್ ಲಾಸ್, ರೈಟ್? ಅಂಡ್ ಇವಾಗ ನಿಮ್ಗೆ ಪ್ರೋಟೀನ್ ಅಂತಂದ್ರೆ ನೀವ್ ಏನೇನ್ ತಿನ್ಬೇಕು,
ನಾವು ಮಕ್ಕಳಿಗೆ ಹಾಲು ಕುಡೀರಿ ಹಾಲು ಕುಡೀರಿ ಹಾಲು ಕುಡೀರಿ ಅಂತ ಹೇಳ್ತೀವಿ, ಬಟ್ ಹಾಲು ಏನಕ್ಕೆ ಕುಡಿಬೇಕು? ಸೊ ಹಾಲಲ್ಲಿ ಸಮ್ ಅಮೌಂಟ್ ಆಫ್ ಪ್ರೋಟೀನ್ ಇರುತ್ತೆ, ಕರ್ಡಲ್ಲಿ ಸಮ್ ಅಮೌಂಟ್ ಆಫ್ ಪ್ರೋಟೀನ್ ಇರುತ್ತೆ, ಪನೀರ್ ಅಲ್ಲಿ ಸಮ್ ಅಮೌಂಟ್ ಆಫ್ ಪ್ರೋಟೀನ್ ಇರುತ್ತೆ, ಎಗ್ಸ್ ಅಲ್ಲಿ, ಮೀಟ್ ಅಲ್ಲಿ, ಫಿಶ್ ಅಲ್ಲಿ. ಸೊ ಇದ್ರೆಲ್ಲ ವಿ ಹ್ಯಾವ್ ವೆರಿ ಗುಡ್ ಸೋರ್ಸ್ ಆಫ್ ಪ್ರೋಟೀನ್. ವೈ ಕಾಂಟ್ ವಿ ಮೇಕ್ ಯೂಸ್ ಆಫ್ ದಟ್? ರೈಟ್, ಇವಾಗ ಟೈಮ್ ಆಗ್ತಾ ಆಗ್ತಾ ಲೈಕ್ ಏನಂತಂದ್ರೆ ಬೆಳೀತಾ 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 ಏನಂತಂದ್ರೆ ಹಾಲು ಕುಡಿಯೋದನ್ನೇ ಬಿಟ್ಬಿಡ್ತಾರೆ. ದಟ್ ಆಲ್ಸೋ ಕ್ರಿಯೇಟ್ಸ್ ಪ್ರೋಟೀನ್ ಡೆಫಿಷಿಯನ್ಸಿ ಅಲ್ವಾ? ಅಂಡ್ ಇನ್ನೊಂದು ಏನಂತಂದ್ರೆ ಫ್ಯಾಟ್. ಸೊ ಫ್ಯಾಟ್ ಏನ್ ಮಾಡುತ್ತೆ? ಸೊ ಫ್ಯಾಟ್ ಅಂತಂದ್ರೆ ಡೋಂಟ್ ಕನ್ಸಿಡರ್ ದಟ್ ಯು ಹ್ಯಾವ್ ಟು ಈಟ್ ಫ್ರೈಡ್ ಐಟಮ್ ಟು ಗೆಟ್ ಅ ಫ್ಯಾಟ್. ನೋ, ಫ್ಯಾಟ್ಸ್ ಆರ್ ದೇರ್ ಆರ್ ಟೂ ಟೈಪ್ಸ್, ಒನ್ ಇಸ್ ಗುಡ್ ಫ್ಯಾಟ್ ಅಂಡ್ ಒನ್ ಇಸ್ ಬ್ಯಾಡ್ ಫ್ಯಾಟ್. ಸೊ ಇವಾಗ ನಿಮಗೆ ಗುಡ್ ಫ್ಯಾಟ್ ಬೇಕು ಅಂತಂದ್ರೆ ಯು ಹ್ಯಾವ್ ಟು ಟೇಕ್ ಗುಡ್ ಅಮೌಂಟ್ ಆಫ್ ಒಮೆಗಾ ತ್ರೀ ಫ್ಯಾಟಿ ಆಸಿಡ್. ಅವರ್ ಬಾಡಿ ವಿಲ್ ಜನರೇಟ್ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ವಿಚ್ ಇಸ್ ವೆರಿ ಬ್ಯಾಡ್, ವೇರ್ ಆಸ್ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇಸ್ ವೆರಿ ಇಂಪಾರ್ಟೆಂಟ್. ಯಾಕಂತಂದ್ರೆ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಆರ್ ಎನಿ ಅದರ್ ಗುಡ್ ಫ್ಯಾಟಿ ಆಸಿಡ್ ದಟ್ ವಿಲ್ ಹೆಲ್ಪ್ ಅವರ್ ಕಾರ್ಡಿಯೋ ವ್ಯಾಸ್ಕ್ಯುಲರ್ ಸೊ ದಟ್ ಅವರ್ ಹಾರ್ಟ್ ಗೆಟ್ಸ್ ಇಂಪ್ರೂವ್ಡ್. ರೈಟ್, ಸೊ ಇವಾಗ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಬೇಕು ಅಂತಂದ್ರೆ ವಿ ನೀಡ್ ಟು ಈಟ್ ಫಿಶ್, ಮಿಲ್ಕ್, ಕರ್ಡ್, ಚಿಯಾ ಸೀಡ್ಸ್, ಫ್ಲ್ಯಾಕ್ಸ್ ಸೀಡ್ಸ್. ಸೊ ದೇರ್ ಆರ್ ಮೆನಿ ಅದರ್ ರಿಸೋರ್ಸಸ್ ವಿಚ್ ಯು ಕ್ಯಾನ್ ಇನ್ಕ್ಲೂಡ್ ಆಸ್ ಯುವರ್ ಒಮೆಗಾ ತ್ರೀ ಫ್ಯಾಟಿ ಆಸಿಡ್ಸ್. ಓಕೆ, ಅಂಡ್ ಇನ್ನೊಂದು ಏನಂತಂದ್ರೆ ಫೈಬರ್, ವಿಚ್ ಇಸ್ ವೆರಿ ಇಂಪಾರ್ಟೆಂಟ್. ಸೊ ಫೈಬರ್ ಏನಕ್ಕೆ ಇಂಪಾರ್ಟೆಂಟ್ ಅಂದ್ರೆ ಲೈಕ್ ಇವಾಗ ಫೈಬರ್ ಯಾವ್ದ್ರಲ್ಲಿ ಇರುತ್ತೆ? ನಿಮ್ ಇವಾಗ ನಿಮ್ದು ಫೈಬರ್ ಡೈಜೆಷನ್ ಮಾಡ್ಕೊಳಕ್ ಇಂಪ್ರೂವ್ ಆಗುತ್ತೆ. ನೀವೇನೇ ಊಟ ಮಾಡಿದ್ರು ನೀವು ಒಂದು ಅಬ್ಸರ್ವ್ ಮಾಡಿರ್ತೀರಾ, ಏನಂದ್ರೆ ಊಟ ಆದ ತಕ್ಷಣ ದೇರ್ ಆರ್ ಮೆನಿ ಪೀಪಲ್ ಹ್ಯಾವ್ ದ ಹ್ಯಾಬಿಟ್ ಆಫ್ ಈಟಿಂಗ್ ಬನಾನಾ ಎಟ್ ದ ನೈಟ್ ಆಫ್ಟರ್ ಡಿನ್ನರ್, ವಿಚ್ ಇಸ್ ವೆರಿ ರಾಂಗ್. ಬನಾನಾ ತಿನ್ಬಾರ್ದು ಊಟ ಆದ್ಮೇಲೆ. ಯಾಕಂತಂದ್ರೆ ನಿಮ್ದು ಏನ್ ಊಟ ಇರುತ್ತೆ ನಿಮ್ದು ಮೀಲ್ ಅಲ್ಲೇನೆ ಆ ತರ ಫೈಬರ್ ರಿಚ್ ಫುಡ್ ನ ಇನ್ಕ್ಲೂಡ್ ಮಾಡ್ಬೇಕು. ಈಟಿಂಗ್ ಬನಾನಾ ಆಫ್ಟರ್ 6 PM ಇಸ್ ವೆರಿ ಡೇಂಜರಸ್, ಬಿಕಾಸ್ ಯಾಕಂತಂದ್ರೆ ಅದರಲ್ಲಿ ಶುಗರ್ ಲೆವೆಲ್ ಜಾಸ್ತಿ ಇರುತ್ತೆ. ಸೊ ಯು ಶುಡ್ ನಾಟ್ ಇನ್ಕ್ಲೂಡ್ ಫ್ರೂಟ್ಸ್ ಆಫ್ಟರ್ 6 PM. ಓಕೆ, ಇವಾಗ ಫೈಬರ್ ಅಂತಂದ್ರೆ ನೀವೇನೇನು ಇನ್ಕ್ಲೂಡ್ ಮಾಡ್ಕೋಬಹುದು ಫೈಬರ್ ಅಲ್ಲಿ? ಎಸ್, ಆಬ್ವಿಯಸ್ಲಿ ಯು ಶುಡ್ ಇನ್ಕ್ಲೂಡ್ ಪಲ್ಸಸ್, ಸೀಡ್ಸ್ ಅಂಡ್ ಆಪಲ್ ಯು ಕ್ಯಾನ್ ಇನ್ಕ್ಲೂಡ್. ಅಂಡ್ ಎಸ್, ದೇರ್ ಆರ್ ಮೆನಿ ಅದರ್ ಫೈಬರ್ ರಿಚ್ ಫುಡ್ಸ್ ವಿಚ್ ಯು ಕ್ಯಾನ್ ಇನ್ಕ್ಲೂಡ್, ಲೈಕ್ ಕುಕುಂಬರ್. ರಾ ಕುಕುಂಬರ್ ತಿನ್ನೋದು, ರಾ ವೆಜಿಟೇಬಲ್ಸ್ ತಿನ್ನೋದು. ರಾ ವೆಜಿಟೇಬಲ್ಸ್ ಅಲ್ಲಿ ತುಂಬಾ ಫೈಬರ್ ಕಂಟೆಂಟ್ ಜಾಸ್ತಿ ಇರುತ್ತೆ, ವೆರ್ ಆಸ್ ಇಫ್ ಯು ಕುಕ್ ದಟ್ ಆ ಫೈಬರ್ ಕಂಟೆಂಟ್ ಮಿಸ್ ಆಗ್ಬಿಡುತ್ತೆ ಅದರಲ್ಲಿ. ಸೊ ಟ್ರೈ ಟು ಈಟ್ ಮೋರ್ ರಾ ವೆಜಿಟೇಬಲ್ಸ್. ರೈಟ್, ಓಕೆ. ಅಂಡ್ ದೆನ್ ಕಮಿಂಗ್ ಟು ಯುವರ್ ವಿಟಾಮಿನ್ಸ್ ಅಂಡ್ ಮಿನರಲ್ಸ್. ಎಸ್, ವಿಟಾಮಿನ್ಸ್ ಅಂಡ್ ಮಿನರಲ್ಸ್ ಆರ್ ವೆರಿ ವೆರಿ ಇಂಪಾರ್ಟೆಂಟ್. ವೈ? ಬಿಕಾಸ್ ಅದರಲ್ಲಿ ವಾಟರ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಇವಾಗ ನೀವು ಯಾವುದೇ ಸೈಡ್ ಡಿಶಸ್ ಏನೇ ಕರಿ ತಿಂತೀರಾ, ರೈಟ್, ಕರಿ ತಿಂತೀರಾ, ಫ್ರೂಟ್ಸ್ ತಿಂತೀರಾ, ಸೊ ಅದರಲ್ಲೆಲ್ಲ ಏನಂತಂದ್ರೆ ನಿಮ್ದು ವಿಟಾಮಿನ್ಸ್ ಅಂಡ್ ಮಿನರಲ್ಸ್ ಇರುತ್ತೆ ಜಾಸ್ತಿ. ಓಕೆ, ಸೊ ಏನಂತಂದ್ರೆ ಇವಾಗ ನೀವು ಮಿನರಲ್ಸ್ ಬಂದ್ಬಿಟ್ಟು ನೀವು ತುಂಬಾ ಸಿಟ್ರಸ್ ಫ್ರೂಟ್ಸ್ ತಿನ್ಬೇಕಾಗುತ್ತೆ. ಸಿಟ್ರಸ್ ಫ್ರೂಟ್ ಬಂದ್ಬಿಟ್ಟು ನಿಮ್ದು ಆರೆಂಜ್ ಆಗಿರ್ಲಿ, ಲೆಮನ್ ಆಗಿರ್ಲಿ, ಗ್ರೇಪ್ಸ್, ಎನಿ ಟೈಪ್ ಆಫ್ ಫ್ರೂಟ್ಸ್ ಯು ಕ್ಯಾನ್ ಇನ್ಕ್ಲೂಡ್. ಅಂಡ್ ಇನ್ನೊಂದು ಏನಂತಂದ್ರೆ ನಿಮ್ದು ವೆಜಿಟೇಬಲ್ಸ್. ಇವಾಗ ವೆಜಿಟೇಬಲ್ಸ್ ಬಂದ್ಬಿಟ್ಟು ಸೊಪ್ಪು ಪಲ್ಯ ಜಾಸ್ತಿ ತಿನ್ಬೇಕು, ಎಲ್ಲ ಸೊಪ್ಪು ಪಲ್ಯ ತಿನ್ಬೇಕು. ಯಾವುದು ಏನಂತಂದ್ರೆ ಯುವರ್ ಸ್ಪಿನಾಚ್ ಏನಂತಾರೆ ಪಾಲಕ್ ಸೊಪ್ಪು, ಅದೇನಂತಂದ್ರೆ ಇಟ್ ಈಸ್ ವೆರಿ ಗುಡ್ ಕಂಟೆಂಟ್ ಆಫ್ ಐರನ್ ವಿಚ್ ಗಿವ್ಸ್ ಯು ಗುಡ್ ಅಮೌಂಟ್ ಆಫ್ ನಿಮ್ ಹಿಮೋಗ್ಲೋಬಿನ್ ಇನ್ಕ್ರೀಸ್ ಮಾಡುತ್ತೆ. ರೈಟ್, ಯು ಶುಡ್ ಚೂಸ್ ಸಚ್ ಕೈಂಡ್ ಆಫ್ ವೆಜಿಟೇಬಲ್ಸ್ ವಿಚ್ ಆರ್ ವೆರಿ ಯೂಸ್ಫುಲ್ ಫಾರ್ ಯುವರ್ ಇಂಪ್ರೂವಿಂಗ್ ಯುವರ್ ಹೆಲ್ತ್. ಓಕೆ, ಅಂಡ್ ಎಸ್, ಬಟ್ ಲಾಸ್ಟ್ ನೋಟ್ ಬಟ್ ದ ಲೀಸ್ಟ್ ಒನ್ ಥಿಂಗ್ ಏನಂತಂದ್ರೆ ವಿ ಹ್ಯಾವ್ ಆಲ್ ದ ನಾಲೆಜ್, ವಿ ಕ್ಯಾನ್ ಗೆಟ್ ಆಲ್ ದ ನಾಲೆಜ್ ಫ್ರಮ್ ದ ಗೂಗಲ್, ಬಟ್ ಸ್ಟಿಲ್ ಏನಂತಂದ್ರೆ ವಿ ಆರ್ ನಾಟ್ ಫಾಲೋಯಿಂಗ್ ದಟ್. ಇವಾಗ ನಾವೇ ಫಾಲೋ ಮಾಡಿಲ್ಲ ಅಂತಂದ್ರೆ ವಾಟ್ ವಿ ಆರ್ ಗೋಯಿಂಗ್ ಟು ಟೀಚ್ ಟು ಅವರ್ ಕಿಡ್ಸ್? ಅವರ್ ಕಿಡ್ಸ್ ಆರ್ ಗೋಯಿಂಗ್ ಟು ಲರ್ನ್ ವಾಟ್ ಎವರ್ ವಿ ಆರ್ ಗೋಯಿಂಗ್ ಟು ಡೂ. ಅಂಡ್ ಎಸ್, ಒನ್ ಆರ್ ಅದರ್ ಡೇ ವಾಟ್ ಎವರ್ ವಿ ಸಫರ್ ನೌ, ಎಸ್ ಆಬ್ವಿಯಸ್ಲಿ ಇನ್ ಫ್ಯೂಚರ್ ದೇ ಆರ್ ಆಲ್ಸೋ ಗೋಯಿಂಗ್ ಟು ಸಫರ್ ದ ಸೇಮ್. ಸೊ ಹೌ ಮಚ್ ಇಟ್ ಈಸ್ ಪಾಸಿಬಲ್ ಚೇಂಜ್ ಯುವರ್ ಲೈಫ್ ಸ್ಟೈಲ್ ನೌ ಇಟ್ ಸೆಲ್ಫ್, ಬಿಕಾಸ್ ಇಫ್ ಯು ಇನ್ಕ್ಲೂಡ್ ವಾಟ್ ಎವರ್ ಇನ್ ಯುವರ್ ಡಯಟ್ ದ ಸೇಮ್ ಥಿಂಗ್ ವಿಲ್ ಬಿ ಇಟನ್ ಬೈ ಯುವರ್ ಕಿಡ್ಸ್ ಆಸ್ ವೆಲ್. ರೈಟ್, ಎಸ್. ಸೊ ಎಸ್, ದಿಸ್ ಇಸ್ ಆಲ್ ಅಬೌಟ್ ವಾಟ್ ಐ ಹ್ಯಾವ್ ಕ್ಯಾನ್ ಟಾಕ್ ಅಬೌಟ್ ಯುವರ್ ಹೆಲ್ದಿ ಲೈಫ್ ಸ್ಟೈಲ್ ಅಂಡ್ ಯುವರ್ ಹೆಲ್ದಿ ಬ್ಯಾಲೆನ್ಸ್ ಡಯಟ್.
I hope I have given enough knowledge. Let me know if you guys have any questions.